ಉತ್ತರ ಕರ್ನಾಟಕದ ಹೆಮ್ಮೆಯ ರೈತ ಧ್ವನಿ ಟಿವಿ ಚಾನೆಲ್ ಎವರಿಗೊಂದು ಭರವಸೆ. ಗದಗ ಜಿಲ್ಲೆ ಲಕ್ಷ್ಮೇಶ್ವರ ಪಟ್ಟಣದ ಪುರಸಭೆ ವ್ಯಾಪ್ತಿಗೆ ಬರುವ ವಾರ್ಡ್ ನಂಬರ್ 4 ಅಭಿವೃದ್ಧಿ ಕಾರ್ಯಗಳು ಹಂತ ಹಂತವಾಗಿ ನಡೆಯುತ್ತಿವೆ. ವಾರ್ಡಿನ ಕೆಲವೊಂದು ರಸ್ತೆಗಳು ಈಗಾಗಲೇ ಹೊಸದಾಗಿ ನಿರ್ಮಾಣವಾಗಿದ್ದು ಕಣ್ಣಿಗೆ ಕಾಣುತ್ತಿದೆ. ಅಲ್ಲದೆ ನೀರಿನ ಸಮಸ್ಯೆ ಇಲ್ಲದೆ ಹಾಗೆ ಸಮರ್ಪಕವಾಗಿ ನೀರಿನ ವ್ಯವಸ್ಥೆಯನ್ನ ಕಲ್ಪಿಸಲಾಗಿದೆ. ವಾರ್ಡಿನಲ್ಲಿ ಇನ್ನೂ ಅಭಿವೃದ್ಧಿ ಕೆಲಸಗಳು ಸಾಕಷ್ಟು ನಡೆಯಬೇಕಿದೆ. ಅದಕ್ಕಾಗಿ ಹೆಚ್ಚಿನ ಅನುದಾನವನ್ನ ನೀಡಬೇಕೆಂದು ವಾರ್ಡಿನ ಸದಸ್ಯರು ಹಾಗೂ ಪುರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷ ಮುಸ್ತಾಕ್ ಅಹಮದ್ ಶಿರಟ್ಟಿ ಪುರಸಭೆಗೆ ಪ್ರಸ್ತಾವನೆಯನ್ನ ಸಲ್ಲಿಸಿದ್ದಾರೆ. ಆದರೆ ಪುರಸಭೆಯಿಂದ ಹೆಚ್ಚಿನ ಅನುದಾನ ಬರುತ್ತಿಲ್ಲ. ಹೆಚ್ಚಿನ ಅನುದಾನ ಬಂದರೆ ವಾರ್ಡಿನ ಸಮಗ್ರ ಅಭಿವೃದ್ಧಿ ಮಾಡುತ್ತಾರೆ. ಅಲ್ಲದೆ ಲಾಕ್ಡೌನ್ ಸಂದರ್ಭದಲ್ಲಿಯೂ ಕೂಡ ವಾರ್ಡಿನ ಕಡುಬಡವರಿಗೆ ತಮ್ಮ ಕೈಲಾದ ಸಹಾಯ ಸಹಕಾರ ನೀಡಿದ್ದಾರೆ. ಇನ್ನು ಕೆಲವೊಂದು ಜನರು ವಾರ್ಡಿನಲ್ಲಿ ಅಭಿವೃದ್ಧಿ ಇಲ್ಲ, ನೀರಿನ ಸಮಸ್ಯೆ ಇದೆ ಎಂದು ಇಲ್ಲ ಸಲ್ಲದ ಆರೋಪ ಮಾಡಿದ್ದಾರೆ. ಇದು ಸತ್ಯಕ್ಕೆ ದೂರವಾದ ಮಾತಾಗಿದೆ ಎಂದು ಸ್ಥಳೀಯ ನಿವಾಸಿಗಳಾದ ತೋಶಿಫ್ ಮಂಜ್ಲಾಪುರ್, ಇಮ್ತಿಯಾಜ್ ಅಣ್ಣಿಗೇರಿ, ದಾದಾ ಡೌಲಾಯತ್, ದಾದಾಫಿರ್ ಚಿನಗಿ, ಇಕ್ಬಲ್ ತರೀನ್, ಇಕ್ಬಲ್ ಮಂಜ್ಲಾಪುರ್, ದಾವಲಬಿ ಕಾಗದ್ಗಾರ್ ಸೇರಿದಂತೆ ವಾರ್ಡಿನ ನಿವಾಸಿಗಳು ಸದಸ್ಯರ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ವಾರ್ಡಿನ ಮೆಂಬರ್ ಅವರು ಮುಸ್ತಾಕ್ ಅಹಮದ್ ಶಿರಟ್ಟಿ ಅವರು ಬಹಳ ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ. 4 ವಾರ್ಡ್ನಲ್ಲಿ ನಮಗೆ ಏನು 4 ವಾರ್ಡ್ನಾಗೆ ಏನು ಸಮಸ್ಯೆ ಇಲ್ಲದಾಗ ನೋಡ್ತಾ ಇದ್ದಾರೆ ಅವರು. ಯಾವಾಗ ನಾವು ಫೋನ್ ಮಾಡ್ತಾರೆ ಆವಾಗ ಅವರು ಅಟೆಂಡ್ ಆಗ್ತಾರೆ. ಬಟ್ ಅವರು ಲಾಕ್ಡೌನ್ ಒಳಗೆ ಭಾಳ ಸಲ ಹೆಲ್ಪ್ ಮಾಡಿದ್ದಾರೆ ಬಡವರಿಗೆ. ನಮ್ಗೇನು ಕಮ್ಮಿ ಇಲ್ಲ ನೋಡ್ರಿ. ಮೊದ್ಲಾಗ ಭಾಳ ತರಸಿತ್ತು. ನಮ್ಮ ಮೆಂಬರ್ ಬಂದು ಸುತ್ತು ನಮ್ಗಡೆಗೆ ಯಾರು ನೀರಿಂದಿಲ್ರಿ, ಎದರ್ದಿಲ್ರಿ, ಅಷ್ಟು ಆರಾಮಿಟ್ಟಾರ ನಮ್ಮನ್ನು. ಅದೇನಾರು ಒಂದಿಷ್ಟು ಕೆಟ್ಟ ಕಡೆಯಲ್ಲಿ ಫೋನ್ಗಳು ಮಾಡಿಬಿಟ್ಟು ಹಜರಿನ ಬಂದು ಸುದ್ದಿ ಮಾಡೇ ಕೊಡ್ತಾರೆ ನಮ್ಮ ನಮ್ಗೇನು ಅದು ಏನಾರು ನಮ್ಗೆ ಅದು ಅನ್ನಕೊಂಡು ಬರಂಗಿಲ್ಲ ರೀ. ಲಾಕ್ಡೌನ್ ಅನ್ನೋದು ಎಲ್ಲ ಸಹಾಯ ಮಾಡ್ಯಾರ ನಮ್ಗೆ.